ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ರತ್ತಾಳ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ನೂತನ ಪದಾಧಿಕಾರಿಗಳ ಆಯ್ಕೆ ಹಾಗೂ ನಾಮಫಲಕ ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜಿಲ್ಲಾ ಸಂಚಾಲಕರು ಶಿವಪುತ್ರ ಜವಳಿ ಮತ್ತು ಅತಿಥಿಗಳು ಜಿಲ್ಲಾ ಸಂಘಟನಾ ಸಂಚಾಲಕರು ಶಿವಲಿಂಗ ಹಸನಾಪುರ್ ಹಾಗೂ ತಾಲೂಕು ಸಂಚಾಲಕರು ತಿಪ್ಪಣ್ಣ ಶೆಳ್ಳಗಿಯವರ ನೇತೃತ್ವದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮರೆಪ್ಪ ಕ್ರಾಂತಿ ಶಾಪುರ್ ತಾಲೂಕು ಸಂಚಾಲಕರು, ಅಲ್ಪಸಂಖ್ಯಾತರ ತಾಲೂಕು ಸಂಚಾಲಕರು ಎಂ ಪಟೇಲ್, ಗ್ರಾಮ ಪಂಚಾಯತಿ ಸದಸ್ಯ ಈರಪ್ಪ ಬಿಲವ್, ಶೇಖರ್ ಮಂಗಳೂರು ಮಾನಪ್ಪ ಭಂಡಾರಿ, ಕಾಜಾ ಜಮೀರ್, ರಾಜು ಬಡಿಗೇರಿ, ಹನುಮಂತ ರತ್ತಾಳ್, ಶೇಖರ್ ಚಂದ್ಲಾಪುರ್, ಅಲಿಂ ಅಹಮದ್, ಶರ್ಮತ್ ಕುರೇಶಿ, ಗುರು ಮಾನಿಕಟ್ಟಿ, ಮೌನೇಶ್ ತಿಂಥಣಿ, ಹನುಮಂತ ದೇವಾಪುರ್ ಇನ್ನೂ ಬಹಳಷ್ಟು ಜನ ಉಪಸ್ಥಿತರಿದ್ದರು. ರತ್ತಾಳ ಗ್ರಾಮ ಶಾಖೆ ನೂತನ ಪದಾಧಿಕಾರಿಗಳ ಪಟ್ಟಿ ಗ್ರಾಮ ಸಂಚಾಲಕರು ಯಲ್ಲಪ್ಪ ಭಂಡಾರಿ, ಭೀಮಣ್ಣ ದಕನಿ, ನಾಗಪ್ಪ ಭಂಡಾರಿ, ಮಾದೇವಪ್ಪ ಭಂಡಾರಿ, ಈರಪ್ಪ ಹಳಿಸಗರ್, ಹನುಮಂತ ಭಂಡಾರಿ, ಕಾರ್ಯಕಾರಿ ಸಮಿತಿಯ ಸದಸ್ಯರು ಭೀಮರೆಡ್ಡಿ ಭಂಡಾರಿ, ರಾಜು ಭಂಡಾರಿ, ಎಲ್ಲ ಗ್ರಾಮಸ್ಥರು, ಹಿರಿಯರು, ಮಹಿಳೆಯರು ಭಾಗಿಯಾಗಿದ್ದರು. ವರದಿ ಮೊಹಮ್ಮದ್ ಉಸ್ಮಾನ್, ಚಿತ್ತಾಪುರ, ಹಂಸಾ ಟಿವಿ.